माता की भारत माता की भारतीय जनता पक्ष के सम्माननीय नरेंद्र मोदी जी के बोलो भारत माता की राणेबेन्नूर नीत जिले युवा समावेश वेद आसन जिले अध्यक्ष मानुषी सिद्धराज कलकोटे क्षेत्र जनप्रिय शासक आत्मीय मित्र सन्मानी अरुण कुमार पूजारे प्रभारी नमेल हिंत मानुषी शिवाके स्वामी राज्य युवमोर्चा उपाध्यक्ष प्रकाश श्रृंगेरी पवन मेटीरवरे डॉक्टर बसवराज केलगार शशिधर वसळ्ळे कृष्ण इडगेरी रुद्रेश चन्नण्णवरे शिवलिंगप्पनवरे विश्वनाथ पाटील चोळप्प कत्तबाळ पवन कुमार भारतीवरे श्रीमती भारती अळवंडेरवरे मंजुनाथ ओलेकर बालकृष्ण वेदिके मेले आसन पक्ष हिरीयर वेदिके मुंभागदल्लि आसन कार्यकर्ता बंधुगळे पत्रिका हागू माध्यम स्नेहितरे इवत्तु राणेबेन्नूरिनल्लि मंजु ಬಹಳ ವಿಜೃಂಭಣೆಯಿಂದ ಬೈಕ್ ರ್ಯಾಲಿ ಮುಖೇನ ದೊಡ್ಡ ದೊಡ್ಡ ಹೂಗುಚ್ಚ ಹಾರಗಳನ್ನು ಹಾಕೋದ್ರ ಮೂಲಕ ಪಟಾಕಿಯನ್ನು ಸಿಡಿಸೋದ್ರ ಮೂಲಕ ನಮ್ಮನ್ನ ಸ್ವಾಗತ ಮಾಡಿರ್ತಕ್ಕಂಥ ರೀತಿಯನ್ನ ನೋಡಿದ್ರೆ ಇದು ಯುವ ಮೋರ್ಚಾ ಸಮಾವೇಶನೋ ಅಥವಾ ವಿಧಾನಸಭಾ ಚುನಾವಣೆ ಮುಗಿದು ಫಲಿತಾಂಶ ನಿರ್ಧಾರ ಭಾರತೀಯ ಜನತಾ ಪಾರ್ಟಿ ಆ ರೀತಿಯಾದಂತ ಒಂದು ಅಭೂತಪೂರ್ವದಂತ ಒಂದು ವಾತಾವರಣ ಇವತ್ತು ಜಿಲ್ಲೆಯಲ್ಲಿ ಸೃಷ್ಟಿ ಆಗಿರ್ತಕ್ಕಂಥದ್ದು. ಆದ್ಮೇಲೆ ನಾನು ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡ್ತಾ ಇದ್ದೇನೆ. ಮೊನ್ನೆ ದಿನ ಬೆಳಗಾಂ ಗ್ರಾಮಾಂತರದಲ್ಲಿ ಮಹಿಳಾ ಸಮಾವೇಶ, ರೈತ ಸಮಾವೇಶ, ಎಂಕನ್ಮರಡಿಯಲ್ಲಿ ಎಸ್ಟಿ ಸಮಾವೇಶ, ನಿನ್ನೆ ದಿನ ಕುಷ್ಟಗಿನಲ್ಲಿ ಹನುಮಸಾಗರದಲ್ಲಿ ಎಸ್ಟಿ ಸಮಾವೇಶ ಮುಗಿಸಿ ಶಿಕಾರಿಪುರದಲ್ಲಿ ಕಾರ್ಯಕ್ರಮ ಮುಗಿಸಿ ಇವತ್ತು ರಾಣೆಬೆನ್ನೂರಿಗೆ ಬಂದಿರತಕ್ಕಂಥದ್ದು. ಇಡೀ ರಾಜ್ಯಾದ್ಯಂತ ರಾಜ್ಯದಲ್ಲಿರ್ತಕ್ಕಂಥ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲ ವಿವಿಧ ಮೋರ್ಚಾಗಳ ಸಮಾವೇಶಗಳನ್ನು ನಾವು ಮಾಡ್ತಾ ಇದ್ದೇವೆ. ಕಾರಣ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೊಟ್ಟಿರ್ತಕ್ಕಂಥ ಜನಪರ ಕಾರ್ಯಕ್ರಮಗಳನ್ನ ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದರ ಮೂಲಕ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಬೇಕು ಅನ್ನುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೇವೆ. ಆದ್ಮೇಲೆ ಇವತ್ತು ಇಡೀ ವಿಶ್ವವೇ, ಇಡೀ ಜಗತ್ತು ಇವತ್ತು ಒಬ್ಬ ವಿಶ್ವ ನಾಯಕನನ್ನ ಹುಡುಕ್ತಾ ಇರ್ತಕ್ಕಂಥ ಸಂದರ್ಭ. ಇಡೀ ವಿಶ್ವಕ್ಕೆ ಒಂದು ಮಾರ್ಗದರ್ಶನ ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇರ್ತಕ್ಕಂಥ ಸಂದರ್ಭದಲ್ಲಿ ಜಗತ್ತು ನಿಂತಿರ್ತಕ್ಕಂಥದ್ದು ಇವತ್ತು ನಮಗೆ ಸಂತೋಷ ಅನ್ನಿಸ್ತದೆ, ಹೆಮ್ಮೆ ಅನ್ನಿಸ್ತದೆ. ಇದಿಡೀ ಜಗತ್ತು ಒಬ್ಬ ನಾಯಕನ ಕಡೆ ನೋಡ್ತಾ ಇರ್ತಕ್ಕಂಥದ್ದು. ಯಾರದು? ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಕಡೆ ಇಡೀ ಜಗತ್ತು ನೋಡ್ತಾ ಇರ್ತಕ್ಕಂಥದ್ದು. ಯಾಕೆ ಮಾತನ್ನ ಹೇಳ್ತಾ ಇದ್ದೇನೆ ಅಂತಂದ್ರೆ, ಗೊತ್ತಿದೆ ಕಳೆದ ಒಂದು ವರ್ಷಗಳಿಂದ ರಷ್ಯಾ ಯುಕ್ರೇನ್ ವಾರ್ ನಡೀತಾ ಇದೆ, ಯುದ್ಧ ನಡೀತಾ ಇದೆ. ರಷ್ಯಾ ಯುಕ್ರೇನ್ ವಾರ್ ಒಂದು ವರ್ಷದಿಂದ ನಡೀತಾ ಇದೆ. ಮತ್ತು ಜಗತ್ತಿನಲ್ಲಿ ಯಾವ ದೇಶದ ಅಧ್ಯಕ್ಷ ಪ್ರಧಾನಮಂತ್ರಿಗಳು ಕೂಡ ಯಾರು ಕೂಡ
ಯುದ್ಧವನ್ನು ನಿಲ್ಲಿಸಬೇಕು ಅಂತಕ್ಕಂತ ಹೇಳ್ತಕ್ಕಂತ ಎದೆಗಾರಿಕೆ ಯಾರು ಕೂಡ ಇರಲಿಲ್ಲ. ಆಗ ನಮ್ಮ ನರೇಂದ್ರ ಮೋದಿಜಿ ಅವರು, ಅದು ರಷ್ಯಾ ಇರ್ಬೋದು ಯುಕ್ರೇನ್ ಇರ್ಬೋದು, ಎರಡು ದೇಶಕ್ಕೂ ಕೂಡ ಯುದ್ಧ ಮಾಡ್ತಕ್ಕಂಥದ್ದು ಸರಿಯಲ್ಲ, ಯುದ್ಧ ಮಾಡ್ತಕ್ಕಂಥದ್ದು ಜಗತ್ತಿನ ಏಳಿಗೆಗೂ ಕೂಡ ಸರಿಯಲ್ಲ, ನಿಮ್ಮ ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ಸರಿಯಲ್ಲ, ಯುದ್ಧವನ್ನ ನಿಲ್ಲಿಸಬೇಕು ಅಂತಕ್ಕಂಥ ಮಾತನ್ನ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಹೇಳಿರ್ತಕ್ಕಂಥದ್ದು ಯಾರು ಕೂಡ ಹೇಳಿಲ್ಲ. ಇನ್ನೊಂದು ಮಾತನ್ನು ಹೇಳ್ತೇನೆ, ಒಂದು ತಿಂಗಳ ಹಿಂದೆ ಯಾವ ರಷ್ಯಾ ಯುಕ್ರೇನ್ ಮೇಲೆ ಅಣಸ್ತ್ರವನ್ನ ಪ್ರಯೋಗ ಮಾಡಬೇಕು, ನ್ಯೂಕ್ಲಿಯರ್ ಬಾಂಬ್ ಅನ್ನ ಪ್ರಯೋಗ ಮಾಡಬೇಕು ಅಂತಕ್ಕಂಥ ವ್ಯವಸ್ಥೆನಲ್ಲಿ ತಯಾರಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ಈ ದೇಶದ ಏಕೈಕ ಜಗತ್ತಿನ ಏಕೈಕ ನಾಯಕ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅಣಸ್ತ್ರವನ್ನ ಪ್ರಯೋಗ ಮಾಡಬಾರ್ದು ಅಂತೇಳಿ ಅದನ್ನು ತಡೆ ಹಿಡಿದಿರ್ತಕ್ಕಂಥದ್ದು ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿ ಅವರು. ಇದನ್ನ ನಾನೇ ಮಾತನ್ನ ಹೇಳ್ತಾ ಇಲ್ಲ, ಅಮೆರಿಕದ ಹಿರಿಯ ಅಧಿಕಾರಿಗಳಿಗೆ ಮಾತನ್ನ ಹೇಳಿರ್ತಕ್ಕಂಥದ್ದು. ಇವತ್ತೇನಾದ್ರೂ ರಷ್ಯಾ ನ್ಯೂಕ್ಲಿಯರ್ ವೆಪನ್ ಅನ್ನ ಯೂಸ್ ಮಾಡದೆ ತಡೆದಿದೆ ಅಂತ ಹೇಳಿದ್ರೆ ಅದು ನರೇಂದ್ರ ಮೋದಿಜಿ ಅವರ ಸಾಹಸ ಅವರಿಂದ ಆಗಿರ್ತಕ್ಕಂಥದ್ದು ಅನ್ನೋ ಮಾತನ್ನ ಅಮೆರಿಕ ಹೇಳಿರ್ತಕ್ಕಂಥದ್ದು. ಬಂಧುಗಳೇ, ಯಾವ ಭಾರತದಲ್ಲಿ ಜಮ್ಮು ಕಾಶ್ಮೀರ ಭಾರತದ ಮುಕುಟ, ಮತ್ತು ಸ್ವಾತಂತ್ರ್ಯ ಬಂದು 75 ವರ್ಷಗಳಾದ್ರೂ ಕೂಡ ಅಲ್ಲಿರ್ತಕ್ಕಂಥ ಉಗ್ರರ ಒಂದು ಅಟ್ಟಹಾಸವನ್ನು ಯಾರು ಕೂಡ ದಮನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ. ಅಲ್ಲಿರ್ತಕ್ಕಂಥ ಉಗ್ರ ಸಂಘಟನೆಗಳಿಗೆ ಬೆನ್ನು ಮೂಳೆ ಮುರಿತಕ್ಕಂಥ ಕೆಲಸವನ್ನು ಯಾರು ಕೂಡ ಮಾಡಲಿಲ್ಲ. ಆದ್ರೆ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಇವತ್ತು ಉಗ್ರರ ಅಟ್ಟಹಾಸವನ್ನ ಬುಡ ಸಮೇತ ಕಿತ್ತಾಕ್ತಕ್ಕಂಥ ಕೆಲಸವನ್ನ ಅವರು ಬೆನ್ನು ಮೂಳೆಯನ್ನ ಮುರಿತಕ್ಕಂಥ ಕೆಲಸ ಯಾರು ಮಾಡಿದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಮಾಡಿರ್ತಕ್ಕಂಥದ್ದು, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮಾಡಿರ್ತಕ್ಕಂಥದ್ದು. ಬಂಧುಗಳೇ, ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನ್ಯೂಸ್.